ತಂಗಾಳಿಯ ಜೋ ಥರ ಥರ ಸಿದ್ಧತೆಯಲ್ಲಿ ಸುನೀತಾ ನೆಲಗದ್ದೆ ತೀರ್ಥಹಳ್ಳಿ, ಪದ್ಮಾವತಿ ವೆಂಕಟೇಶ್ ಹಾಸನ. ಎಲ್ರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಬೆಳಕಿನ ಹುಳು. ಸುತ್ತಲೂ ಕತ್ತಲಿನ ಪತ್ತಲವು ಹರಡಿತ್ತು, ಸುತ್ತಲೂ ಕತ್ತಲಿನ ಪತ್ತಲವು ಹರಡಿತ್ತು, ದೂರದ ನಭದಲ್ಲಿ ನಕ್ಷತ್ರ ರಾಶಿ. ಬೆಳದಿಂಗಳಿರುಳಿಲ್ಲ, ಮುಂದಿಹುದು ಅಮಾವಾಸ್ಯೆ, ಟಿಮಿಸುತ್ತಿದೆ ಮಿಂಚು ಹುಳುಗಳ ಪಾಂತಿ. ಅಂಗಳದ ಛಾವಣಿಗೆ ಆತುಕೊಂಡಿರುವಂಥ ವಿದ್ಯುತ್ತನ ದೀಪ ಬೆಳಗುತ್ತಿರುವುದು. ನಿಜದಲ್ಲದು ದೀಪವನ್ನು ಹೂವೆಂದು ತಿಳಿದುತ್ತ ಸುತ್ತಲೂ ಚಿಟ್ಟೆಯರು ಹಾರುತ್ತಿರುವುದು. ಬಂದು ಬಡಿಯುತ್ತಲಿರುವುದು ರೆಕ್ಕೆಗಳ ದೀಪಕ್ಕೆ. ಬಿಸಿಯು ತಾಗಿದ ಒಡನೆ ದೂರ ಸರಿದು ಆ ಹೊಳೆವ ಹೂವಿನಲೆ ಮಧುವಿಹುದು ಎಂದೆಣಿಸಿ ಪಟನೆ ಮತ್ತೊಮ್ಮೆ ಬಳಿಗೆ ನುಸುಳಿ. ಸಿಗಲಿಲ್ಲ ಚಿಟ್ಟೆಗೆ ಕೊನೆಗೂ ಮಧು ಬಂಡೆಯು. ಭ್ರಮೆಯಲ್ಲೇ ಸುತ್ತುತ್ತಿದೆ ಇನ್ನೂ ಚಿಟ್ಟೆ. ಕೊನೆಗೆ ಹಾರುತ್ತಾ ಸೋತು ನೆಲಕ್ಕೆ ಬಿದ್ದಿತು ಅದು. ಕೆಲ ಕ್ಷಣಗಳಲ್ಲಿ ಹಾರಿ ಮೇಲೆ ಮತ್ತೆ ರೆಕ್ಕೆ ಬಡಿಯಿತು, ಮತ್ತೆ ಸುತ್ತಿತು ತಿರುಗಿ. ಮಧುವ ಪಡೆಯುವೆನೆನ್ನುವ ಭಾವದಲ್ಲಿ ದೀಪವನೇ ಹೂವೆಂದು ಭ್ರಮಿಸುತ್ತಲಿ ಹಾರಾಡಿ ಮತ್ತೆ ಬಿದ್ದಿತು ಸತ್ತು ಮಣ್ಣ ಧೂಳಿನಲ್ಲಿ. ನಮ್ಮ ಬದುಕು ಹೀಗೆ. ಯಾವುದೋ ಬೆಳಕನ್ನು ನಿಜದ ಬೆಳಕೆಂದು ನಂಬುತ್ತಿಹೆವು. ನಿಜದ ಬೆಳಕನ್ನು ಮರೆತು ನಿಸ್ಸಾರದೆಡೆ ನಡೆದು ಮತ್ತೆ ನೋಯುತ್ತ ಬಿದ್ದು ನರಳುತ್ತಿಹೆವು. ಅವಕಾಶಕ್ಕಾಗಿ ಧನ್ಯವಾದಗಳು. ಸುನೀತಾ ನೆಲಗದ್ದೆ.